ಹಾಯ್, ನಿಮಗೆ ಕರ್ನಾಟಕ ಸಿ ಇ ಟಿ 2023 ಪ್ಯಾಟ್ರನ್ ಗೊತ್ತಿಲ್ವಾ? ಮತ್ತು ಪರ್ ಸಬ್ಜೆಕ್ಟ್ಗೆ ಎಷ್ಟು ಟೈಮ್ ಕೊಟ್ಟಿರ್ತಾರೆ? ಮತ್ತು ಈ ವರ್ಷ 2023 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಇರಲ್ವಾ? ಅಟ್ ಲಾಸ್ಟ್ ಟೈಮ್ ಟೇಬಲ್, ಈ ವರ್ಷ ಟೈಮ್ ಟೇಬಲ್ ಏನು? ಸೊ ಗೊತ್ತಿಲ್ಲ ಅಂದರೆ ಈ ವಿಡಿಯೋ ನಿಮಗೋಸ್ಕರನೇ. ಸೊ ನಾನು ವೆಂಕಟ್, ವೆಲ್ಕಮ್ ಟು ಕೆಸಿಟ ಮೀಡಿಯಾ ಚಾನಲ್. ಸೊ ಕೊನೆ ತಂಗೈರಿ ಈ ವಿಡಿಯೋದಲ್ಲಿ. ಮೊದಲನೇದಾಗಿ ಕರ್ನಾಟಕ ಸಿ ಇ ಟಿ ಪ್ಯಾಟ್ರನ್ ಹೇಗಿರುತ್ತಪ್ಪ ಅಂದರೆ, ಟೋಟಲ್ ಆಗಿ 4 ಸಬ್ಜೆಕ್ಟ್ಸ್ ಇರುತ್ತೆ, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ. ಅದರಲ್ಲಿ ಪಿ ಸಿ ಬಿ ಬರೆಯೋರು ಮಾತ್ರ ಸೊ ವೆಟರ್ನರಿ ಮತ್ತು ಅಗ್ರಿಕಲ್ಚರ್ಗೆ ಎಲಿಜಿಬಲ್ ಇರ್ತೀರ. ಸೊ ಪಿ ಸಿ ಎಂ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಬರೆಯೋರು ಮ್ಯಾಥ್ ಲೈಕ್ ಇಂಜಿನಿಯರಿಂಗ್ಗೆ ಎಲಿಜಿಬಲ್ ಇರ್ತೀರ. ಸೊ ಬೋತ್ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಆ್ಯಂಡ್ ಪಿ ಸಿ ಎಂ ಬಿ 4 ಸಬ್ಜೆಕ್ಟ್ ಬರೆಯೋರು ಅಗ್ರಿಕಲ್ಚರ್ ಮತ್ತು ವೆಟರ್ನರಿ ಮತ್ತು ಇಂಜಿನಿಯರಿಂಗ್ 3 ಸಬ್ಜೆಕ್ಟ್ಗೂ ಎಲಿಜಿಬಲ್ ಇರ್ತೀರ. ಸೊ 3 ರ್ಯಾಂಕು ಬರುತ್ತೆ. ಸೊ 3 ಕೋರ್ಸ್ಗೂ ಹೋಗ್ಬೋದು ಬೇಸ್ಡ್ ಆನ್ ದ ರ್ಯಾಂಕ್. ಸೊ ಚೆನ್ನಾಗಿ ರ್ಯಾಂಕ್ ಬಂದಕ್ಕೆ ಹೋಗ್ಬೋದು. ಸೊ ಈಗ ಬಂದುಬಿಟ್ಟು ಒಂದು ಸಬ್ಜೆಕ್ಟ್ಗೆ ಎಷ್ಟು ಮಾರ್ಕ್ಸ್ ಇರುತ್ತಪ್ಪ ಅಂದರೆ, ಸೊ ಆಲ್ ಸಬ್ಜೆಕ್ಟ್ ಪಿ ಸಿ ಎಮ್ ಬಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ಪಿ ಸಿ ಎಮ್ ಬಿಗೆ ಟೋಟಲ್ ಆಗಿ ಒಂದು ಸಬ್ಜೆಕ್ಟ್ಗೆ 60 ಮಾರ್ಕ್ಸ್ ಇರುತ್ತೆ. ಸೊ ಈ ನೋಟಿಫಿಕೇಶನ್ ಬಂದುಬಿಟ್ಟು ಕರ್ನಾಟಕ ಸಿ ಇ ಟಿ ಆಫೀಷಿಯಲ್ ಆಗಿಬಿಟ್ಟಿರೋದು. ದಿಸ್ ಇಸ್ ಡ್ಯೂರೇಷನ್, ಕ್ವೆಶನ್ ಪೇಪರ್, ಡೀಟೇಲ್ಸ್ನೆಲ್ಲ. ಸೊ ಇದರಲ್ಲಿ ಆ್ಯಸ್ ಪರ್ ದ್ಯಾಟ್, ಆ್ಯಸ್ ಪರ್ ದಿಸ್ ಹೇಳ್ತಿರೋದು. ಸೊ ಪರ್ ಸಬ್ಜೆಕ್ಟ್ ಬಂದುಬಿಟ್ಟು 60 ಮಾರ್ಕ್ಸ್ ಇರುತ್ತೆ. 60 ಮಾರ್ಕ್ಸ್ಗೆ ಟೈಮ್ ಬಂದುಬಿಟ್ಟು 80 ಮಿನಿಟ್ಸ್ ಇರುತ್ತೆ. ಇದು 80 ಮಿನಿಟ್ಸ್ ಬಂದುಬಿಟ್ಟು ಟೋಟಲ್ ಕ್ಯಾಲ್ಕುಲೇಷನ್. ಸೊ 10 ಮಿನಿಟ್ಸ್ ಬಂದುಬಿಟ್ಟು ಜಸ್ಟ್ ಓಪನಿಂಗ್ಗೆ ಮತ್ತು ನಿಮ್ಮದು ಬೇಸಿಕ್ ಡೀಟೇಲ್ಸ್ ಬರೆಯೋಕ್ಕೆ. ಸೊ OMR ಶೀಟಾಗಿ ಕೊಟ್ಟಾಗ ಆ ಬೇಸಿಕ್ ನಿಮ್ಮ ನೇಮು ಮತ್ತು ನಿಮ್ಮ ಹಾಲ್ ಟಿಕೆಟ್ ನಂಬರ್ ಮತ್ತು ಆ ಡೀಟೇಲ್ಸ್ ಬರೋಕ್ಕೆ 10 ಮಿನಿಟ್ಸ್. ಸೊ ನಿಮಗೆ OMR ಶೀಟ್ ಶೇರ್ ಮಾಡೋಕ್ಕೆ ಅಂದರೆ ಬರೆಯೋಕ್ಕೆ ಕಂಪ್ಲೀಟಾಗಿ, ಸೊ ಲೈಕ್ ಆನ್ಸರ್ಸ್ ಮಾಡೋಕ್ಕೆ ಬಂದುಬಿಟ್ಟು 70 ಮಿನಿಟ್ಸ್ ಇರುತ್ತೆ. ಅದು ಟೋಟಲ್ ಆಗಿ 80 ಮಿನಿಟ್ಸ್ ಇರುತ್ತೆ. 10 ಮಿನಿಟ್ಸ್ ಬಂದುಬಿಟ್ಟು ನಿಮ್ಗೆ ಬೇಸಿಕ್ ಡೀಟೇಲ್ಸ್ ಫಿಲ್ ಮಾಡೋಕ್ಕೆ OMR ಶೀಟಲ್ಲಿ, ಇನ್ನು 70 ಮಿನಿಟ್ಸ್ ಬಂದುಬಿಟ್ಟು ರೈಟ್ ಮಾಡೋಕ್ಕೆ, ಐ ಮೀನ್ ಲೈಕ್ ಕ್ವಶನ್ಸ್ ಆನ್ಸರ್ ಮಾಡೋಕ್ಕೆ. ಸೊ ಈಗ ಬಂದುಬಿಟ್ಟು ಕ್ವಶನ್ಸ್ ಯಾವ ಟೈಪ್ ಇರುತ್ತಪ್ಪ ಅಂದರೆ, ಸೊ ಕ್ವಶನ್ಸ್ ಬಂದುಬಿಟ್ಟು ಕ್ವಶನ್ ಪ್ಯಾಟರ್ನ್ ಬಂದುಬಿಟ್ಟು MCQ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಸೊ ಒಂದು ಕ್ವಶನ್ ಇರುತ್ತೆ, ಅದಕ್ಕೆ 4 ಆನ್ಸರ್ಸ್ ಇರುತ್ತೆ. ಸೊ ಅದರಲ್ಲಿ 1 ಕರೆಕ್ಟ್ ಆನ್ಸರ್ ಇರುತ್ತೆ. ಸೊ ಅದನ್ನು ನೀವು ಟಿಕ್ ಮಾಡಬೇಕು ಯಾವ್ದಾದ್ರು OMR ಶೀಟಲ್ಲಿ. ಸೊ ಅದು ಬಂದುಬಿಟ್ಟು ಪ್ಯಾಟರ್ನ್. ಸೊ ನೆಕ್ಸ್ಟ್ ಬಂದುಬಿಟ್ಟು ತುಂಬ ಜನಕ್ಕೆ ಗೊತ್ತಿರಲ್ಲ, ಆ್ಯಕ್ಚುಲಿ ತುಂಬ ಜನ ತುಂಬ ಕನ್ಫ್ಯೂಷನ್ ಇರುತ್ತೆ. ಸೊ ರಾಂಗ್ ಮಾಡಿದ್ರೆ ನೆಗೆಟಿವ್ ಮಾರ್ಕ್ ಇರುತ್ತಾ ಇರಲ್ಲ ಅಂತ. ಸೊ ಆ್ಯಕ್ಚುಲಿ ಕರ್ನಾಟಕ ಸಿ ಇ ಟಿಯಲ್ಲಿ ನೆಗೆಟಿವ್ ಮಾರ್ಕ್ ಇರಲ್ಲ. ಸೊ ಬೇರೆ ಎಂಟ್ರೆನ್ಸ್ ಎಕ್ಸಾಮ್ ಲೈಕ್ ನೀಟ್, JEE ಮೈನ್, JEE ಅಡ್ವಾನ್ಸ್, ಅದಕ್ಕೆಲ್ಲ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, 1/4 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಬಟ್ ಕರ್ನಾಟಕ ಸಿ ಇ ಟಿಯಲ್ಲಿ ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಇಸ್ ಬಂದು ಅಫಿಷಿಯಲ್ ಅನೌನ್ಸ್ ಮಾಡಿರೋದು KA ವೆಬ್ಸೈಟ್ ಇಂದ. ಸೊ ದೇರ್ ವಿಲ್ ಬಿ ನೋ ನೆಗೆಟಿವ್ ಮಾರ್ಕಿಂಗ್ ಎವ್ಯಾಲ್ಯೂಯೇಷನ್. ಯಾವುದೇ ರಾಂಗ್ ಆನ್ಸರ್ ಕೊಟ್ಟರೆ ಅದಕ್ಕೆ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಸೊ ಯಾವುದೇ ರೈಟ್ ಮಾಡ್ತೀವಲ್ಲ ಅದಕ್ಕೆ ಮಾತ್ರ ಮಾರ್ಕ್ಸ್ ಬರುತ್ತೆ. ಸೊ ರಾಂಗ್ ಮಾಡಿದ್ದಕ್ಕೆ ನೀವು ರೈಟ್ ಮಾಡಿರೋ ಲೈಕ್ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಸೊ ಅದು ಸೊ ಲೀಸ್ಟ್. ಮತ್ತೆ ನೆಕ್ಸ್ಟ್ ಬಂದುಬಿಟ್ಟು ನಾಟ್ ಲೀಸ್ಟ್, ನೆಕ್ಸ್ಟ್ ಬಂದುಬಿಟ್ಟು ಲೀಸ್ಟ್ ಬಟ್ ನಾಟ್ ಲಾಸ್ಟ್, ಕರ್ನಾಟಕ ಸಿ ಇ ಟಿ 2023 ಟೈಮ್ ಟೇಬಲ್ ಹೇಗಿರುತ್ತೆ ಬಂದು. ಅದಕ್ಕಿಂತ ಮೊದಲು ಸೊ ನಾನು ಇಷ್ಟು ಯೂಸ್ಫುಲ್ ಇನ್ಫಾರ್ಮೇಶನ್ ಹೇಳ್ತಾ ಇದ್ದೀನಿ. ಸೊ ನಮ್ಮ ವಿಡಿಯೋಗೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಫ್ರೀನೇ ಅಲ್ವಾ? ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾವುದೇ ಲೈಕ್ ನೋಟಿಫಿಕೇಶನ್ ಬಂದುಬಿಟ್ಟು ಬೋರ್ಡ್ ಎಕ್ಸಾಮ್, ಕರ್ನಾಟಕ ಸಿ ಇ ಟಿ, JEE ಮೈನ್ಸ್, ಯಾವುದೇ ನೋಟಿಫಿಕೇಶನ್ ಇದ್ದರೂ ಸೊ ಯಾವುದೇ ನೋಟಿಫಿಕೇಶನ್ ಮಿಸ್ ಮಾಡ್ದಂಗೆ ಅಪ್ಡೇಟ್ ಮಾಡ್ತೀನಿ ಸೊ KEE ಪ್ರೊಸೆಸಲ್ಲಿ. ಸೊ ಈಗ ಸ್ಟಾರ್ಟ್ ಮಾಡೋಣ. ಸೊ ಟೈಮ್ ಟೇಬಲ್ ನೋಡೋಕ್ಕೆ ನೀವು ಆ್ಯಕ್ಚುಲಿ ಅಫಿಷಿಯಲ್ ವೆಬ್ಸೈಟ್ ರಿಲೀಸ್ ಮಾಡಿದ್ದಾರೆ. ಸೊ ನೀವು ಅಫಿಷಿಯಲ್ ವೆಬ್ಸೈಟಲ್ಲಿ ನೋಡ್ಕೋಬೋದು. ಸೊ ಇದು ಬಂದುಬಿಟ್ಟು KEE ವೆಬ್ಸೈಟ್, ಅಫಿಷಿಯಲ್ ವೆಬ್ಸೈಟ್. ಸೊ ಇಲ್ಲಿ ಅಡ್ಮಿಷನ್ಸ್ ಬಂದ್ಬಿಟ್ಟು UG CET. ಸೊ ಇಲ್ಲಿ ಇದೆಲ್ಲ UG. ಇಲ್ಲಿ UG CET ನೋಟಿಫಿಕೇಶನ್ 2020 ಅಂತ ಹೇಳಿರುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಅಫಿಷಿಯಲ್ ಆಗಿ ಅವರೇ ರಿಲೀಸ್ ಮಾಡಿರೋದು. ಸೊ ಟೈಮ್ ಟೇಬಲ್, ಸೊ 20 ಲೈಕ್ ಕರ್ನಾಟಕ ಸಿ ಇ ಟಿ 2023 ಯಾವಾಗ ನಡೆಯುತ್ತಪ್ಪ ಅಂದರೆ, ಸೊ 25, ಸೊ 5th ಮಂತ್ 20 ಸ್ಟಾರ್ಟ್ ಆಗುತ್ತೆ. ಅದು ಬಂದು ಸಾಟರ್ಡೆ. ಸೊ ಫಸ್ಟ್ ಸಬ್ಜೆಕ್ಟ್ ಬಂದುಬಿಟ್ಟು ಬಯಾಲಜಿ ಇರುತ್ತೆ, ಫ್ರಮ್ 10:30 to 11:50. ಸೊ ಬಂದುಬಿಟ್ಟು ಟೋಟಲ್ ಮಾರ್ಕ್ಸ್ 60 ಇರುತ್ತೆ. ದೆನ್ ಬಂದುಬಿಟ್ಟು ಅದೇ ಸೇಮ್ ಟೋಟಲ್ ಆಗಿ 2 ಶಿಫ್ಟ್ಸ್ ಇರುತ್ತೆ. ಸಾಟರ್ಡೆ ಬಂದುಬಿಟ್ಟು 2 ಶಿಫ್ಟ್ಸ್ ಇರುತ್ತೆ. ಫಸ್ಟ್ ಶಿಫ್ಟ್ ಬಂದುಬಿಟ್ಟು 10:30 to 11:50 ಬಯಾಲಜಿ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು 2:30 to 3:50 ಮ್ಯಾಥ್ಮೆಟಿಕ್ಸ್ ಇರುತ್ತೆ. ಟೋಟಲ್ ಆಗಿ 60 ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಸಂಡೇ ಬಂದುಬಿಟ್ಟು ಫಸ್ಟ್ ಸಬ್ಜೆಕ್ಟ್ ಬಂದುಬಿಟ್ಟು ಫಿಸಿಕ್ಸ್ ಇರುತ್ತೆ. ಅದು ಬಂದುಬಿಟ್ಟು 10:30 to 11:50 ಇರುತ್ತೆ. ನೆಕ್ಸ್ಟು 2:30 to 3:50 ಕೆಮಿಸ್ಟ್ರಿ ಇರುತ್ತೆ. ಟೋಟಲ್ ಆಗಿ 60 ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟು ಇನ್ನೊಂದು ಮಂಡೇ ಬಂದುಬಿಟ್ಟು ಕನ್ನಡ
ಎಕ್ಸಾಮ್ ಇರುತ್ತೆ. ಕನ್ನಡ ಎಕ್ಸಾಮ್ ಯಾರಿಗೆ ಇರುತ್ತಪ್ಪ ಅಂದ್ರೆ ಹೊರನಾಡು ಮತ್ತೆ ಗಡಿಗನಾಡು ಕನ್ನಡ ಅವ್ರಿಗೆ ಮಾತ್ರ ಈ ಕನ್ನಡ ಟೆಸ್ಟ್ ಇರುತ್ತೆ, ಮತ್ತೆ ಬಿಕ್ಕಿರೋರಿಗೆಲ್ಲ ಕನ್ನಡ ಟೆಸ್ಟ್ ಇರಲ್ಲ. ಇವತ್ತಿನ ವಿಡಿಯೋದಲ್ಲಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಏನೇ ಡೌಟ್ಸ್ ಇದ್ರು, ಏನೇ ಕ್ಲಾರಿಫಿಕೇಶನ್ ಇದ್ರು, ಪ್ಲೀಸ್ ಫೀಲ್ ಫ್ರೀ ಟು ಆ್ಯಡ್ ಎ ಕಾಮೆಂಟ್ ಇನ್ ದ ಕಾಮೆಂಟ್ ಬಾಕ್ಸ್. ಸೊ ಎಲ್ಲ ಕ್ವಶನ್ಗೂ ನಾನು ಆನ್ಸರ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ.